ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಭಾರ್ಗವ್ ಫ್ರೆಂಡ್ಸ್. ಅದೇ ಒಂದು ವಿಡಿಯೋದಲ್ಲಿ ಇವತ್ತು ನಾವು 25,000 ರೂಪಾಯಿಗೆ ಯಾವ ಥರ ಒಂದು ಕಂಪ್ಯೂಟರ್ನ ಬಿಲ್ಡ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಆವಾಗಲೇ ನಾನು 10,000 ರೂಪಾಯಿ ಒಳಗಡೆ ಕಂಪ್ಯೂಟರ್ನ ಬಿಲ್ಡ್ ಮಾಡಿದೆ. ಅದರಲ್ಲಿ ಕೆಲವೊಂದು ಕ್ವಶನ್ಸ್ ಬಂದಿತ್ತು, ಬ್ರೋ ನೀವು ಲೋ ಆ್ಯಂಡ್ ಪಿ ಸಿಗಳು ಹೇಳ್ಬೇಡಿ, ಅದು ಯೂಸ್ ಆಗಲ್ಲ ಅಂತ ಹೇಳಿ. ನಾನು ಯಾಕಪ್ಪ ಅಂತ ಒಂದು ಬಜೆಟ್ ಪಿ ಸಿ ಹೇಳಿರೋದು ಅನ್ನೋದಾದರೆ, ಬರೀ ಮಾತ್ರ ಸ್ಟೂಡೆಂಟಿಗೆ ಅಷ್ಟೇ, ಅದು ಆನ್ಲೈನ್ ಕ್ಲಾಸಿಗೆ ಅಟೆಂಡ್ ಮಾಡೋಕ್ಕೆ, ಸಣ್ಣ ಪುಟ್ಟ ಎಕ್ಸ್ಪೋರ್ಟ್ಗಳಾಗಿರ್ಬೋದು, ಮತ್ತು ನಿಮಗಿಲ್ಲಿ ಮಾಮೂಲಿ 720p ವಿಡಿಯೋ ಎಡಿಟ್ ಮಾಡೋಕ್ಕೆ, ಫೋಟೋಶಾಪ್ ಮಾಡೋಕ್ಕೆ ಮಾತ್ರ ಅದು ಹೇಳಿರೋದು. ಇವತ್ತಿನ ವಿಡಿಯೋದಲ್ಲಿ ಗೇಮಿಂಗ್ ಪಿ ಸಿ ಯಾವ ಥರ 25,000 ರೂಪಾಯಲ್ಲಿ ನೀವು ಬಿಲ್ಡ್ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ದಯವಿಟ್ಟು ಫಾಲೋ ಮಾಡಿ, ಭಾರ್ಗವ್ ಪ್ರಧಾನ್ ಅಂತ ಹೇಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಫಸ್ಟು ನಾವು ಮೇನ್ ಇಂಪಾರ್ಟೆಂಟ್ ಗಮನ ಕೊಡುವಂಥದ್ದು ಅಂದರೆ ಪ್ರೊಸೆಸರ್ ಅಂತಲೇ ಹೇಳ್ಬೋದು. ನೀವಿಲ್ಲಿ ಸಿಂಪಲಾಗಿ ನೋಡ್ಕೊಬೇಡಿ, ನನ್ನ ಸ್ಕ್ರೀನ್ ಮೇಲೆ ಒಂದು ಫೋಟೋ ಹಾಕ್ತಿದ್ದೀನಿ. ಈ ಥರ ಒಂದು 26,000 ರೂಪಾಯಿ ಆಗುತ್ತೆ ಇವೆಲ್ಲ ನೀವು ಕಾಂಪೊನೆಂಟ್ಸ್ ಎಲ್ಲ ತೊಗೊಳ್ಳೋದಾದರೆ. ನಾನು ನನ್ನ ಐಡಿಯಾ ಪ್ರಕಾರ ಹೇಳೋದಾದರೆ, ನೀವು ರೈಜಾನ್ ಕಡೆ ಹೋದರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ಬೋದು. ಬಟ್ ನೀವು ಗೇಮಿಂಗೋಸ್ಕರ ತೊಗೊಳ್ತಿದ್ದೀರಾ ಅಂದರೆ ಬೆಟರ್ ಆಗಿರುತ್ತೆ ಅಂತ ಹೇಳ್ಬೋದು. ನಿಮಗೆ ಇಲ್ಲಿ 25,000 ರೂಪಾಯಿ ಬರೀ CPU ರೆಡಿ ಆಗಂಗಿದ್ದರೆ ಮಾತ್ರ ಇದೊಂದು ಒಳ್ಳೆ ಬೆಸ್ಟ್ ಪಿ ಸಿ ಅಂತ ಹೇಳ್ಬೋದು. ನೀವು 25,000 ರೂಪಾಯಿ ಒಳಗಡೆ ಎಲ್ಲ ಬೇಕು ಅನ್ನೋದ್ರೆ ನಿಮಗೆ ಪ್ರೊಸೆಸರ್ ಸ್ವಲ್ಪ ಕಮ್ಮಿ ಹಾಕಬೇಕಾಗುತ್ತೆ ಅಷ್ಟೇ, ಏನೇನೂ ಇಲ್ಲ. ನಿಮ್ಮ ಪ್ರೊಸೆಸರ್ ವಿಚಾರಕ್ಕೆ ಬರೋದಾದರೆ 25, 26, 30,000 ತನಕ ನೀವು ತೊಗೊಳ್ಳೋದಾದರೆ ಐ ಥಿಂಕ್ ನೀವು ರೈಜಾನ್ 3 ಅಥವಾ ರೈಜಾನ್ 5 ಹಾಕೋಬೋದು. ರೈಜಾನ್ 7 ಆದರೆ ಸಕ್ಕಾದ ರೇಟ್ ಜಾಸ್ತಿ ಆಗೋಗುತ್ತೆ. ರೈಜಾನ್ 3 ಅಥವಾ ರೈಜಾನ್ 5 ಹಾಕೋಬೋದು ನೀವು. ನೆಕ್ಸ್ಟ್ ನೀವು ಮದರ್ ಬೋರ್ಡು ಅಷ್ಟೇ, ನೀವು ಇಲ್ಲಿ ಆರಾಮಾಗಿ ನೀವು ಜೆಬ್ರಾನಿಕ್ಸ್ನ ಮದರ್ ಬೋರ್ಡ್, ಸಿಂಪಲ್ ಮದರ್ ಬೋರ್ಡು ಬಗ್ಗೆ ನೀವು ಪ್ರೊಸೆಸರ್ ತೊಗೊಂಡ್ರೆ ಮದರ್ ಬೋರ್ಡ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮದರ್ ಬೋರ್ಡ್ ನೀವು ಅಂದರೆ ನೆಕ್ಸ್ಟ್ ನೀವು ಅಪ್ಗ್ರೇಡ್ ಆಗುತ್ತಾ ಅದು ಅಂತ ತಿಳ್ಕೊಂಡು ನೀವು ಪರ್ಚೇಸ್ ಮಾಡ್ಕೊಂಡು ನೀವು ತೊಗೋಬೇಕಾಗುತ್ತೆ ಮದರ್ ಬೋರ್ಡ್ನ. ನೆಕ್ಸ್ಟ್ ಬರೋದ್ರೆ ನಿಮಗಿಲ್ಲಿ DDR4 ಬಂದಿದೆ ಆವಾಗಲೇ. DDR4 ತೊಗೊಳ್ಳಿ ಸಾಕು. DDR6 ಇದೆ ಅಂತ ಅಂದ್ಕೊಳ್ತೀನಿ. DDR4 ರ್ಯಾಮ್ ಸಾಕು ನಿಮಗಿಲ್ಲಿ. SSD ಬಂದುಬಿಟ್ಟು ನೀವು ನಿಮ್ಗೆ 128 GB ಹಾಕಿದ್ರೆ ಸಾಕು ಅಂತ ಅಂದ್ಕೊತೀನಿ. 1 TB ಹಾರ್ಡ್ ಡಿಸ್ಕ್ ಇರಲಿ. ನೀವು ಗೇಮಿಂಗ್ ಆಡೋದಾದರೆ ನೀವು ಇಲ್ಲಿ 4 GB ರ್ಯಾಮ್ ಹಾಕಿಸ್ಕೊಳ್ಳಿ ಸಾಕು. 8 GB ರ್ಯಾಮ್ ಸಾಕು ಅಂತ ಅಂದ್ಕೊತೀನಿ. ಮದರ್ ಬೋರ್ಡ್ಗೆ ಅದಾಗೋದ್ರಿಂದ ಸಾಕು ಅಂತ ಅಂದ್ಕೊತೀನಿ. ನೆಕ್ಸ್ಟ್ ನೀವು ಕ್ಯಾಬಿನೆಟ್ ತೊಗೊಳ್ಳೋದಾದ್ರೆ ನಿಮಗಿಲ್ಲಿ RGB ಲೈಟ್ಸಿಂದ ಏನೂ ತೊಗೊಳಕ್ಕೆ ಹೋಗ್ಬಿಡಿ. ಮಾಮೂಲಿ ಕ್ಯಾಬಿನೆಟ್ ತೊಗೊಳ್ಳಿ, 1,000 ರೂಪಾಯಿಗೆ ಸಿಕ್ಬಿಡುತ್ತೆ. ಮತ್ತು ನಿಮಗಿಲ್ಲಿ ಕೀಬೋರ್ಡು, ಮೌಸಿ ನೀವು RGB ವೈರ್ಲೆಸ್ ತೊಗೊಳ್ಳೋದ್ರೆ ತೊಗೊಳ್ಳಿ. ಮತ್ತು ಮಾನಿಟರ್ ಬಂದುಬಿಟ್ಟು ಒಂದು 17-18 ಇಂಚಿನ ಮಾನಿಟರ್ ಸಾಕು ಅಂತ ಅಂದ್ಕೊತೀನಿ. ಇಷ್ಟಾದರೆ ಸಾಕು. ನೀವಿಲ್ಲಿ ಒಂದು ಬೇಸಿಕ್ ಗೇಮಿಂಗ್ ಕಂಪ್ಯೂಟರ್ ನೀವು ರೆಡಿ ಮಾಡ್ಕೊಬೋದು. ಬೇಸಿಕ್ ಅಂದರೆ ಅಷ್ಟೇನು ಬೇಸಿಕ್ ಏನಲ್ಲ, ಚೆನ್ನಾಗಿರುತ್ತೆ. ಅದನ್ನು ಸಹ ನೀವು ತೊಗೊಳ್ಳಿ, ಚೆನ್ನಾಗಿರುತ್ತೆ. ನಾನು ಆವಾಗಲೇ 10,000 ರೂಪಾಯಿ ಒಳಗಡೆ ಇದೆ, ಬಟ್ ಆದರೆ ಅದು ತುಂಬ ಲೋ ಎಂಡ್ ಪಿ ಸಿ ಅಂತ ಹೇಳ್ಬೋದು. ಇದೊಂದು ಮಿಡಲ್ ಪಿ ಸಿ, ನೀವು ಆರಾಮಾಗಿ ತೊಗೋಬೋದು, ಬೈ ಕೂಡ ಮಾಡ್ಕೋಬೋದು. ಯಾಕಪ್ಪ ಅಂದರೆ ಇವಾಗ ಕಂಪ್ಯೂಟರ್ದು ವ್ಯಾಲ್ಯೂ ಜಾಸ್ತಿ ಆಗ್ತಿದೆ. ಇವಾಗ ಮನೇಲಿ ಕೂತ್ಕೊಂಡ್ರೆ ಆನ್ಲೈನ್ ಕ್ಲಾಸು ಅದಕ್ಕಾಗಿ ಕಂಪ್ಯೂಟ್ರ್ ಮತ್ತು ಲ್ಯಾಪ್ಟಾಪ್ ಬೆಲೆ ಜಾಸ್ತಿ ಆಗೋದ್ರಿಂದ ಆನ್ಲೈನ್ ಕ್ಲಾಸು ಇವಾಗ ಸ್ಟಾರ್ಟ್ ಆಗ್ಬೋದು. ಬಟ್ ಆದರೆ ಆನ್ಲೈನ್ ಕ್ಲಾಸ್ ಇನ್ನೂ ಸ್ವಲ್ಪ ಜನಕ್ಕೆ ನಡೀತಿರುತ್ತೆ, ಇವಾಗಲೂ ತೊಗೋಬೇಕು ಅಂತಿರ್ತಾರೆ. ನನ್ನ ಪ್ರಕಾರ ಬೆಟರ್ ಅಂತ ಅಂದ್ಕೊತೀನಿ. ನಾನು ಹೇಳಿರೋ ಒಂದು ತೊಗೊಳ್ಳಿ, ಚೆನ್ನಾಗಿ ಬರುತ್ತೆ. ಒಂದು 3-4 ಇಯರ್ಸ್ ಜುಮ್ ಅನ್ನಲ್ಲ, ನೀವೇನು ಆಡಿದ್ರೂ ಏನಾಗಲ್ಲ. ತೊಗೊಳ್ಳಿ, ಚೆನ್ನಾಗಿರುತ್ತೆ. ಓಕೆ, ಐ ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಹೆಸರು ಭಾರ್ಗವ್. ನೆಕ್ಸ್ಟ್ ವೀಡಿಯೋ ಸಿಗೋಣಂತೆ.